ನೀವೆಲ್ಲ ನೋಡತ್ತೀರಿ ಇದ 25 ದಿನದ ಎಲ್ಲಿ ತೋಟ ಐತಿ, ಇದನ್ನ ಇಷ್ಟು ಬೆಳೆಸಬೇಕಾಯ್ತಂದ್ರೆ ಎಷ್ಟೆಲ್ಲ ಇವ್ರ ಕೆಲಸ ಮಾಡಿದಾರು, ಹೆಂಗ್ ಪ್ರಿಪರೇಷನ್ ಮಾಡಿದಾರು ಇದನ್ನೆಲ್ಲ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೇವೆ. ಮೊದಲ ಈ 25 ದಿನದ ನಿಮ್ಗೆ ಏನ್ ಬೆಳಿಗ್ ಅನ್ಸಕೈತಿಲ್ಲ, ಈ ಬೆಳಿಗ್ಗೆ ಮುಂಗಾರೆ ಬಹಳ ಕೆಲಸ ಮಾಡಿದಾರ ಇವ್ರ. ಟೋಟಲ್ ಆಗಿ ಹೊಲ ಯಾವ ರೀತಿ ಪ್ರಿಪರೇಷನ್ ಮಾಡ್ಬೇಕು, ಆಲ್ಮೋಸ್ಟ್ ಇವ್ರು ಒಂದು 6 ತಿಂಗಳ ಟೈಮ್ ತಗೊಂಡಾರ. ಮೊದ್ಲು ಏನ್ ಮಾಡಿದ್ರು ಅಂದ್ರೆ, ಇವ್ರ ಸೆಣಬ ಬಿತ್ತಿದ್ರು. ಸೆಣಬ ಬಿತ್ತು ದೊಡ್ಡದಾದ್ಮೇಲೆ ಸೆಣಬನ ಮಣ್ಣಲ್ಲಿ ಮುಚ್ಚಿದರು. ಅದಾದ್ಮೇಲೆ ಇವರ ಒಂದು 4 ಟ್ರಾಲಿ ಕತ ಕಡ್ದಾರೆ ಇಲ್ಲಿ. ಅದಾದ್ಮೇಲೆ ಇವ್ರು ಏನು ಮಾಡಿದರು, ರೂಟರ್ ಮಾಡಿದರು, ಮತ್ತೆ ನೆಗ್ಲ ಮಾಡಿದರು. ಅದಾದ್ಮೇಲೆ ಈ ಮಡಿಗಳನ್ನ ತಯಾರು ಮಾಡ್ಕೊಂಡರು. ಒಟ್ಟನೆ ಹೇಳಬೇಕಾಯ್ತಂದ್ರೆ, ನೆಲವನ್ನು ಭಾಳ ಒಳ್ಳೆಯ ರೀತಿಯಿಂದ ಹದವಾಗಿ ಚೆನ್ನಾಗಿ ಫಲವತ್ತತೆಯನ್ನು ಇನ್ಕ್ರೀಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು. 1-2 ತಿಂಗಳ ನೆಲ ಇವರ ಒನ್ಸಾಕ್ಬಿಟ್ಟಿದ್ರು. ಯಾಕಂದ್ರೆ ನಾವು ಯಾವುದೇ ರೀತಿಯ ಬಳ್ಳಿ ಹಚ್ಚಿದ್ವು ಅಂದ್ರೆ ಬಳ್ಳಿಗಳಿಗೆ ಒಂದು ಪೋಷಕಾಂಶಗಳು ಏನು ಬೇಕು ನೋಡು, ಅದೆಲ್ಲ ಇವ್ರು ಸಿಗಲಿ ಅಂತಂದ ನ್ಯಾಚುರಲ್ ವೇದಾಗ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡಿದ್ದೆವು. ಸೊ ನೀವು ನೋಡ್ಬೋದು ಭಾಳ ಏನಿಲ್ಲದ, ಒಂದು 7-8 ಗುಂಟೆ ಆಗುವಷ್ಟು ಸಣ್ಣ ಜಾಗದಾಗ ಇವರ ಎಲೆ ತೋಟವನ್ನ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲರೆ ಬೇಸಿಗೆದಿಂದಾಗ ನೀರು ಕಡಿಮೆ ಬಿತ್ತು ಅಂದ್ರೆ ಭಾಳಷ್ಟು ಇಫೆಕ್ಟ್ ಆಗಬಾರ್ದು. ಅಷ್ಟರಾಗ ನೀರು ನಮ್ಗೆ ಎಷ್ಟು ಇದು ನೋಡು ಅಷ್ಟು ನೀರಿನಾಗ ನಾವು ಇಲ್ಲಿ ಮಾಡ್ಕೊಂಡೆವು. ನುಗ್ಗಿ ಬಿದ್ದಿದ್ದಾರು, ನಡು ನಡುವ ಚಗ್ಚಿ ಇದಾವೆ. ನೀವು ನೋಡ್ಬೋದು ಇಲ್ಲಿ ಇಷ್ಟು ಡಿಸ್ಟೆನ್ಸ್ಗೆ ಇಲ್ಲಿ ಒಂದೊಂದು ಬೀಜಗಳನ್ನ ಹಾಕಿದ್ದಾರೆ, ಅದ್ರ ನಡು ನಡುವ ಚಗಚಿ ಕೂಡ ಇಲ್ಲಿ ಹಾಕಿದ್ದಾರೆ. ಚಗಚಿ ಯಾಕೆ ಹಾಕ್ತಾರು, ನುಗ್ಗಿ ಯಾಕೆ ಹಾಕ್ತಾರೆ ಅಂದ್ರೆ, ನಾವು ಸಪೋರ್ಟಿಂಗ್ ಗಿಡಗಳನ್ನ ಯೂತ್ನ ಆಗಿ ಯೂಸ್ ಮಾಡ್ತೀವಿ. ನುಗ್ಗಿ ಭಾಳ ದಿನ ತನಕ ಬರ್ತೈತಿ, ಬಟ್ ಒಂದು ಯಾಕೆ ರೋಗಗಳು ಬಂದು ನುಗ್ಗಿ ಬರಲಿಲ್ಲ ನೆಟ್ಟಿಗೆ ಅಂದ್ರೆ ಅದ್ರ ಜಾಗದಾಗ ಚಗಚಿ ಬರ್ತೈತಿ ಅಂತ ಹೇಳಿ ಇವೆರಡು ಕಾಂಬಿನೇಷನ್ದಾಗ ಇವೆರಡು ಗಿಡಗಳನ್ನ ಹಾಕ್ತಾರೆ. ನೀವು ಒಮ್ಮೆ ನುಗ್ಗಿನೂ ಹಾಕ್ಬೋದು, ಬೇಕಾದ್ರೆ ಚಗಚಿನೂ ಹಾಕ್ಬೋದು. ಬಟ್ ಯಾವುದಾದ್ರು ಒಂದು ಗಿಡ ಕೈ ಕೊಟ್ಟರು ಕೂಡ ಅಲ್ಲಿ ಎಲ್ಲೇ ಬಳ್ಳಿ ಇತ್ತಂದ್ರೆ ನಿಮ್ಮ ಬಳ್ಳಿ ಕೂಡ ಬರ್ಬಾದಾಗ್ತೈತಿ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ ಇವೆರಡು ಕಾಂಬಿನೇಷನ್ದ ಹಾಕ್ತೇವೆ. ಯಾವ್ದು ಒಂದರೆ ಗಿಡ ಬಂದ ಬರ್ತೈತಿ ಅಂತ ದೂರ ಹಾಕಿದೀವಿ ಅಂದ್ರೆ ಹಿಂಗೆ ಅಗಲಕ್ಕೆ ನೀವು ನೋಡ್ಬೇಕಾಯ್ತು, ಒಂದು 4 ಫೂಟ್ ಐತಿ. 4 ಫೂಟ್ ಅಗಲದಾಗ ಇವೆಲ್ಲ ಮಾಡಿದೆವು. ಇವು ಮಡಿಗಳನ್ನ ನಾವು ತಯಾರು ಮಾಡ್ಕೊಂಡೆವು. ನೀರು ಬಿಡಬೇಕಾಯ್ತಂದ್ರೆ ಮಡಿಗಳು ಬೇಕಾತೈತಿ, ಮಡಿಗಳನ್ನ ತಯಾರು ಮಾಡ್ಕೊಂಡೆವು. ಒಂದು 20 ಫೂಟ್ ಅಡಗಲೈತಿ ನಿಮ್ಮ ಹೊಲದೆ ಎಷ್ಟು ಡಿಸ್ಟೆನ್ಸ್ ಇದೆ ನೋಡು, ಅದ್ರ ತಕ್ಕಂತೆ ನೀವು 10-15 ಫೂಟ್ ಕೂಡ ಈ ರೀತಿ ಮಡಿಗಳನ್ನ ನೀವು ತಯಾರು ಮಾಡ್ಕೋಬೋದು. ಸೊ ಇಲ್ಲಿ 20-20 ಫೂಟ್ದು 2 ಮಡಿಗಳನ್ನ ತೊಗೊಂಡೆವು. ಮೇಜರ್ಲಿ ಏನು ಮಾಡಿದೀವಿ ಅಂದರೆ ಡ್ರಿಪ್ ಇರಿಗೇಷನ್ನ ಮಾಡ್ಕೊಂಡೆವು. ಹಾಂ, ಮುಂದಿನ ದಿನದಾಗ ನಾವು ಫ್ಲಡ್ ಇರಿಗೇಷನು ಇಲ್ಲಿ ಮಾಡ್ತೇವೆ. ಆದರೆ ಡ್ರಿಪ್ ಇರಿಗೇಷನ್ ಕೂಡ ಭಾಳ ಇಂಪಾರ್ಟೆಂಟ್ ಆದಿತಿ. ಒಂದು ವೇಳೆ ಎಲ್ಲರೇ ನಿಮ್ಮ ಹತ್ರ ನೀರು ಕಡಿಮೆ ಇತ್ತು ಅಂದ್ರೆ ಅವಾಗ ನೀವು ಹೋಗಿ ಗುದ್ದಾಡೋ ಅವಶ್ಯಕತೆ ಇರೋಂಗಿಲ್ಲ. ಈಗಿಂದ ಡ್ರಿಪ್ ಇರಿಗೇಷನ್ ಇತ್ತಂದ್ರೆ ಹೆಂಗೆ ಬಂದಂಗೆ ಒಮ್ಮೆ ಇಲ್ಲಿ ಬಿಡ್ಬೋದು, ಒಮ್ಮೆ ಬೇಗ ಬೇಡ ಆಯಿತು ನೀರು ಕಡಿಮೆ ಇತ್ತಂದ್ರೆ ಆ ಡ್ರಿಪ್ ಇರಿಗೇಷನ್ದಿಂದನೂ ನಾವು ನೀರು ಬಿಡ್ಬೋದು. ಇಟ್ ಗಿಡಗಳು ಎಷ್ಟು ದೊಡ್ಡ ಆದವು ಅಂದ್ರೆ ರೋಗಗಳು ಬರುವಂಥ ಚಾನ್ಸಸ್ಗಳು ಭಾಳ ಇದ್ದಿರ್ತವೆ. ಸೊ ಅದಕ್ಕೋಸ್ಕರ ನೀವು ರೋಗ ನಿರೋಧಕಗಳು, ಕೀಟನಾಶಕಗಳು ಟೈಮ್ ಟು ಟೈಮ್ ನೀವು ಸ್ಪ್ರೇ ಮಾಡಿರಿ. ಮತ್ತು ಭಾಳಷ್ಟು ನೀವು ಸೂಕ್ಷ್ಮವಾಗಿ ಇರುವಂಥ ಈ ಗಿಡಗಳಂದ್ರೆ ನುಗ್ಗಿ ಗಿಡ ಎಲೆ ತೋಟದಾಗ ಭಾಳ ದಿನದವರೆಗೆ ನುಗ್ಗಿ ಗಿಡನ ತಾಳ್ತಾವೆ. ಸೊ ನುಗ್ಗಿ ಗಿಡದ ಮೇಲೆ ನೀವು ಭಾಳಷ್ಟು ಫೋಕಸ್ ಮಾಡಿ ನುಗ್ಗಿ ಗಿಡಗಳು ಯಾವುದು ಫೇಲ್ ಆಗಬಾರ್ದು ಆ ರೀತಿ ನೋಡ್ಕೋಬೇಕು. ಟೈಮ್ ಟು ಟೈಮ್ ನೀವು ಬೇಕಾಯ್ತಂದ್ರೆ ಯೂರಿಯಾ ಕೂಡ ಇದಕ್ಕೆ ನಾವು ಕೊಡ್ಬೋದು, ಆಮೇಲೆ ಡ್ರಿಂಚಿಂಗ್ ಕೂಡ ಮಾಡ್ಬೋದು. ಟೋಟಲ್ ಆಗಿ ನೀವು ಎಲ್ಲಕ್ಕಿಂತ ಹೆಚ್ಚು ಲಕ್ಷ ಕೊಡ್ಬೇಕಾಗಿತ್ತಂದ್ರೆ ಈಗಿನ ಟೈಮ್ದಾಗ ನುಗ್ಗಿ ಗಿಡಕ್ಕೆ. ಯಾಕಂದ್ರೆ ಉಳ್ಕಿದ ಚಗಚಿ ಕೂಡ ಅಷ್ಟೊಂದು ಏನು ರೋಗ ಬರೋಂಗಿಲ್ಲ, ಆದರೆ ನುಗ್ಗಿಗೆ ಭಾಳ ರೋಗ ಬರ್ತೈತಿ. ಅದ್ರ ಮೇಲೆ ಒಂದು ಸ್ವಲ್ಪ ಲಕ್ಷ ಕೊಟ್ಟು ನೀವು ಏನಾದ್ರು ನುಗ್ಗಿ ಗಿಡಗಳು ಚೆನ್ನಾಗಿ ಬೆಳೆಸಿದ್ರೆ ಅಂದ್ರೆ ಮುಂದೆ ಹೋಗಿ ನಿಮ್ಮ ಎಲೆ ಬಳ್ಳಿಗೆ ಇದ ಗಿಡ ಜಾಸ್ತಿ ಸಪೋರ್ಟ್ ಕೊಡ್ತೈತಿ, ಭಾಳ ದಿನದ ತನಕ ಎಲೆ ತೋಟದಾಗ ತಾಳ್ತೈತಿ. ನುಗ್ಗಿ ಬಿಟ್ಟು ಚಗಚಿ ಕೂಡ ಐತಿ, ಬಟ್ ಏನಿದೆ ಚಗಚಿ ಅಷ್ಟೊಂದು ವರ್ಷ ಜಾಸ್ತಿ ತಾಳಂಗಿಲ್ಲ, ಅದು ಮುಂದೆ ಹೋಗಿ ಒಣಗ್ತೈತಿ. ಅದಕ್ಕೋಸ್ಕರ ನುಗ್ಗಿ ಮ್ಯಾಗ ಹೆಚ್ಚನೆಸ್ ನೀವು ಫೋಕಸ್ ಮಾಡ್ಬೇಕಾಗ್ತೈತಿ. ಸೈಡ್ಗೆ ಏನು ಮಾಡ್ಬೇಕು, ನೀವು ತುತ್ತಿ ಹಚ್ಚಬೇಕಾತೈತಿ. ಇಲ್ಲಿ ಹಚ್ಚಿದಾರು, ನಾನು ನಿಮ್ಗೆ ತೋರಿಸ್ತೇನೆ ಬರ್ರಿ. ಇದಕ್ಕೆ ಕರ್ನಾಟಕದ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಹೆಸರಿನಿಂದ ಕರೀತಾರೋ. ಇದೆಲ್ಲ ತುತ್ತಿ ಗಿಡಗಳು ಇವ, ಇಲ್ಲಿ ನೀವು ನೋಡ್ಬೋದು. ನೀವು ಇದೆಲ್ಲ ತುತ್ತಿ ಹಚ್ಚಿದೀವಿ ನಾವು, ಯಾಕಂದ್ರೆ ಮುಂದೆ ಹೋಗಿ ಪ್ರೊಟೆಕ್ಷನ್ ಕೆಲಸ ಮಾಡ್ತೈತಿ. ಇದರಿಂದ ನಾವು ಗಾಳಿ ಒಳಗೆ ಬರಬಾರ್ದು, ಅದಕ್ಕೋಸ್ಕರ ನಾವು ಈ ಒಂದು ಪ್ರೊಟೆಕ್ಷನ್ನ ಕ್ರಿಯೇಟ್ ಮಾಡ್ಕೋತೀವಿ. ಗಾಳಿ ಭಾಳ ಬಡಿತಂದ್ರೆ ಎಲೆಗಳೆಲ್ಲ ಮುದುಡ್ತಾವೆ, ಅಷ್ಟೊಂದು ಚೆನ್ನಾಗಿ ಎಲೆಗಳು ಬರೋಂಗಿಲ್ಲ. ಎಲೆ ಬರ್ದಿಲ್ಲ ರೇಟ್ ಸಿಗೋಂಗಿಲ್ಲ, ರೇಟ್ ಸಿಗೋದಿಲ್ಲ ರಕ್ ಇರೋಂಗಿಲ್ಲ. ಅದಕ್ಕೋಸ್ಕರ ಟೋಟಲ್ ಓವರಾಲ್ ಆಗಿ ಹೇಳ್ಬೇಕೈತೆ, ನೀವು ಇದನ್ನು ಭಾಳ ಸೂಕ್ಷ್ಮವಾಗಿ ಪ್ರೊಟೆಕ್ಟ್ ಮಾಡ್ಕೋತ ಹೋಗ್ಬೇಕಾದೀತಿ. ನೀವು ಇಲ್ಲಿ ನೋಡ್ಬೋದಾ ನಾವೇನು ಮಾಡಿದೇವೆ ಇಲ್ಲಿ, ನಮಗೆ ಹೆಂಗೆ ಬೇಕು ನೋಡು ಹಂಗೆ ಬಾಳಿ ಗಿಡಗಳನ್ನ ಕೂಡ ಹಾಕಿದೆವು. ನಾವು ಎಲ್ಲಿ ಮುಂದೆ ಬಂದ ಬೆಡಿಗೆ ಅದನ್ನ ಕಟ್ಟಾಕ ನಮಗೆ ಬಾಳಿದ ಮೇಲಿನ ತೋಟ ಬೇಕಾಗ್ತೈತಿ. ಎಲ್ಲ ಬಾಳಿ ಗಿಡ ಅಂತೂ ಭಾಳ ಯೂಸ್ಫುಲ್ ಐತಿ, ಎಲೆಗಳನ್ನ ನಾವು ಪ್ಯಾಕೇಜಿಂಗ್ ಮಾಡ್ಬೇಕಾಯ್ತಂದ್ರೆ. ಇದು ಯಾವ ವೆರೈಟಿ ಅಂದ್ರೆ, ಮೇನ್ಲಿ ನಮ್ಮ ಪರ್ಪಸ್ ಏನೈತಿ ಇದನ್ನು ಬಾಳಿ ಗಿಡ ಹಚ್ಚಕ್ಕೆ, ನಮಗೇನು ಬೇಕಾಗಿತ್ತು ಇದ್ರ ತಪ್ಪಲು ಬೇಕಾಗಿತ್ತು, ಇದೇನು ತಾಟ ಐತಲ್ಲ ಇದು ಬೇಕಾಗೈತಿ. ಅದಕ್ಕೋಸ್ಕರ ಇದು ಜವಾರಿ ಬಾಳಿಗಿಡ ಅಂತೀವಿ ನಾವು, ಇದು ಹೈಟಿಗೆ ಬಹಳ ಹೋಗ್ತೈತಿ. ಸೊ ಬಾಳಿಕಾಯಿ ಬಂದರೆ ಬಹಳ ಒಳ್ಳೆಯದ, ಬರೆದಿದ್ರು ಏನು ಪ್ರಾಬ್ಲಮ್ ಇಲ್ಲ. ನಮಗೆ ಬೇಕಾಗಿದ್ದು ಇತ್ತು ತಪ್ಪಲ ಮತ್ತು ಇದು ಸಪ್ಪಿ.
ಸೊ ಅದಕ್ಕೋಸ್ಕರ ನಾವು ಏನು ಮಾಡಿದೆವು, ಈ ಸೈಡ್ಕ ಮತ್ತು ಹೊಲದ ಆ ಸೈಡ್ಕ ನಾವು ಬಾಳೆ ಗಿಡಗಳನ್ನ ಹಚ್ಕೊಂಡೆವು. ನಿಮ್ಗೆ ಗೊತ್ತೈತಲ್ಲ, ಮೊದಲ ಜಗಚ್ಬೇಕು, ತುತ್ತಿಬೇಕು, ಬಾಳೆ ಗಿಡಗಳು ಬೇಕು, ಇವೆಲ್ಲ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಗಿಡಗಳು ಎಲೆ ಬಳ್ಳಿದಾಗ. ಇವೆಲ್ಲ ಒಂದು ಸ್ವಲ್ಪ ದೊಡ್ಡದಾಯ್ತಂದ್ರೆ ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇಲ್ಲಿ ಎಲೆ ಬಳ್ಳಿಗಳನ್ನ ತಂದು ನಾವು ಪ್ಲ್ಯಾಂಟೇಷನ್ ಮಾಡ್ತೀವಿ. ಓವರಾಲ್ ನಿಮ್ಗೆ ಹೇಗೆ ಹೇಳಬೇಕಿತ್ತಂದ್ರೆ ಇಷ್ಟೇ ಇದ್ರಾಗ. ಭಾಳ ಸಿಂಪಲ್ ಆಗೈತಿ, ಆದ್ರೆ ಭಾಳ ಸೂಕ್ಷ್ಮವಾಗೈತಿ ಅನ್ನೋದು ನಾ ಹೇಳಕ್ ಇಷ್ಟಪಡ್ತೇನೆ. ಎಲೆ ತೋಟದಾಗ ರಕ್ಕು ಕೂಡ ಅಷ್ಟೇ ಐತಿ, ಅದರತ್ತೆ ಕೆಲ್ಸಗಳು ಕೂಡ ಅದೇ ರೀತಿ ಭಾಳಷ್ಟು ಬರ್ತಾವು. ಇದ ಕಬ್ಬಿನ ಕಾ ಥರ ಅಲ್ಲ, ಒಂದ್ಸರ್ತಿ ಹಚ್ಚಿಬಿಟ್ಟು ಆಮೇಲೆ ನಾವು ಇಲ್ಲಿ ಕಡೆ ಹೈದಿಲ್ಲ. ಹಿಂಗೇನಾರು ನೀವು ಮಾಡೋರಿದ್ರೆ ಅಂದ್ರೆ ಈ ಕಡೆ ತಲೆನ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ನಿಮಗೆ ಸೂಟ್ ಆಗಂಗಿಲ್ಲ. ಕಬ್ಬಿನ ಕಡೆ ಹೆಂಗೈತಿ, ಕಬ್ಬ ಹಚ್ತಾರೋ ಆಮೇಲೆ 8 ದಿನ 10 ದಿನ ಹೊಲ ಕಡೆನೇ ಹೋಗಂಗಿಲ್ಲ ಜನ, ಈ ರೀತಿನೂ ಮಾಡ್ತಾರೆ. ಆದರೆ ಇಲ್ಲಿ ಹಂಗೆ ಮಾಡ್ರಿ ಅಂದರೆ ಇದು ಯಾವುದೂ ಬರೋಂಗಿಲ್ಲ. ಇಲ್ಲಿ ಡೈಲಿ ನೀವು ಈ ಎಲೆ ತೋಟದಾಗ ಬಿದ್ದರಾಗಬೇಕು, ಅಂಥ ಕೆಲಸ ಐತಿದ. ನಮ್ಮ ಸೈಡೆಲ್ಲ ರೈತರು ಇದನ್ನು ಬೆಳೀತಾರು, ಭಾಳ ಚೆನ್ನಾಗಿ ಬೆಳೀತಾರು. ಮಾರ್ಕೆಟ್ ಕೂಡ ನಮ್ಮ ಊರಾಗೆ ಐತಿ. ನಿಮ್ಗೆ ಏನಾದರೂ ಮಾರ್ಕೆಟ್ ಬಗ್ಗೆ, ಎಲೆ ಬಗ್ಗೆ, ಎಲೆ ತೋಟದ ಬಗ್ಗೆ ಏನಾದ್ರು ತಿಳ್ಕೊರಿದ್ರೆ ಅಂದ್ರೆ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಮ ಸ್ಕ್ರೀನ್ ಮ್ಯಾಗ ನಂಬರ್ ಕೂಡ ಬರಕೈತಿ. ಮಾರ್ಕೆಟ್ ನೋಡೋರು ಇದ್ರೆ ನಮ್ಮ ಊರಿಗೆ ಬರ್ರಿ. ನಮ್ಮ ಊರ ಶಿರಗಾಂವ, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲಾ, ಕರ್ನಾಟಕದಾಗಿದ್ದೆವು. ಎಲೆ ತೋಟ ಅಂದ್ರೆ ಶಿರಗಾಂವ, ಶಿರಗಾಂವ ಅಂದ್ರೆ ಎಲೆ ತೋಟ ಇದ್ದಂಗೆ ಐತಿ. ಸೊ ವಿಡಿಯೋ ಅಂದ್ರೆ ಚಲೋ ಅನಿಸ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಯಾರಿಗೆ ಬೇಕು ನೋಡೋರ ಜೊತೆಗೆ. ಇನ್ನು ಬರ್ತೀವಿ ಮುಂದಿನ ವಿಡಿಯೋದಾಗ. ಧನ್ಯವಾದಗಳು.